ನಮಸ್ಕಾರ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ಮುಖ್ಯಮಂತ್ರಿ ಸ್ಥಾನ ಅಂದ್ರೆ ಸಾಕಷ್ಟು ಒತ್ತಡ ಇರುತ್ತೆ. ನಾನು ಇಂತಹ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿದ್ದೀನಿ, ಸಚಿವ ಜಗದೀಶ್ ಶೆಟ್ಟರ್ ಹೇಳಿಕೆ. ಹರಿಹರ ಜಾತ್ರೆಯಲ್ಲಿ ಸ್ವಾಮೀಜಿ ಮಾತನಾಡಿದ್ದು ತಪ್ಪು, ಸಮಾಜ ನಿಮ್ಮ ಕೈ ಬಿಡುತ್ತೆ ಅಂತ ಹೇಳಬಾರದಿತ್ತು, ಒತ್ತಡ ಹಾಕುವುದು ಸರಿಯಲ್ಲ, ದಿನೇಶ್ ಗುಂಡೂರಾವ್ ಅಭಿಪ್ರಾಯ. ಕಾಂಗ್ರೆಸ್ನವರನ್ನ ಜನರೇ ಗೋ ಬ್ಯಾಕ್ ಮಾಡಿದ್ದಾರೆ, ಪ್ರತಿಭಟನೆ ಮಾಡುವ ಯಾವುದೇ ಯೋಗ್ಯತೆ ಅವರಿಗಿಲ್ಲ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿ. ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಿನ್ನೆಲೆ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಚಟ್ನಳ್ಳಿ ಗ್ರಾಮದಲ್ಲಿ ಟೋಕ್ರಿ ಕೋಲಿ ಕಬ್ಬಲಿಗ ಸಮಾಜದ ಜಿಲ್ಲಾಧ್ಯಕ್ಷ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಮೇಶ್ ಮುದ್ನಾಳ್ ಅವರು, ಇದೇ 22ರಂದು ಚಟ್ನಳ್ಳಿ ಗ್ರಾಮದಲ್ಲಿ ಕೋಲಿ ಸಮಾಜದ ಮುಖಂಡರು ಹಾಗೂ ಯುವಕರು ಸೇರಿ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ. ಗ್ರಾಮದ ಪ್ರಮುಖ ಬೀದಿಯಲ್ಲಿ ಭಾರಿ ಮೆರವಣಿಗೆಯೊಂದಿಗೆ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಈ ಕಾರಣ ಸಮಾಜದ ಜನರು ಹಾಗೂ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ಸಚಿವ ಸ್ಥಾನ ಹಂಚಿಕೆ ವಿಚಾರ ಸಿಎಂ ವಿವೇಚನೆಗೆ ಬಿಟ್ಟದ್ದು, ಎಲ್ಲರಿಗೂ ಬೇಡಿಕೆ ಇಡುವ ಅಧಿಕಾರ ಇದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬೇಡಿಕೆ ಇಡುವ ಅಧಿಕಾರ ಎಲ್ಲರಿಗೂ ಇದೆ, ಆದರೆ ಆ ವಿಚಾರದಲ್ಲಿ ಯಾವುದೇ ಸಮಾಜದವರು ಒತ್ತಡ ಹಾಕುವುದು ಸರಿಯಲ್ಲ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ವಿವೇಚನೆ ಸಿಎಂಗೆ ಇರುತ್ತೆ, ಅದರ ಬಗ್ಗೆ ಅವರ ನಿರ್ಧಾರಕ್ಕೆ ಬಿಡಬೇಕು, ಯಾರು ಒತ್ತಡ ಹಾಕುವುದು ಸರಿಯಲ್ಲ ಎಂದರು. ಅಮಿತ್ ಶಾ ಆಗಮನಕ್ಕೆ ಕಾಂಗ್ರೆಸ್ನಿಂದ ಗೋ ಬ್ಯಾಕ್ ಪ್ರತಿಭಟನೆ ಹಿನ್ನೆಲೆ ಪ್ರತಿಕ್ರಿಯೆ ನೀಡಿದ ಅವರು, ಕಾಂಗ್ರೆಸ್ನವರನ್ನ ಜನರೇ ಗೋ ಬ್ಯಾಕ್ ಮಾಡಿದ್ದಾರೆ, ಕಾಂಗ್ರೆಸ್ನವರಿಗೆ ಪ್ರತಿಭಟನೆ ಮಾಡುವ ಯಾವುದೇ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ನವರು ಹುಟ್ಟಿರುವುದೇ ಆಡಳಿತ ಮಾಡುವುದಕ್ಕೆ ಅಂತ ತಿಳಿದುಕೊಂಡಿದ್ದಾರೆ, ಆದರೆ ಜನರೇ ನಿಮ್ಮನ್ನ ಗೋ ಬ್ಯಾಕ್ ಮಾಡಿದ್ದಾರೆ, ನೀವು ನಮಗೇನು ಗೋ ಬ್ಯಾಕ್ ಅನ್ನೋದು ಎಂದು ಕಾಂಗ್ರೆಸ್ಗರ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಕ್ರೋಶ ಹೊರ ಹಾಕಿದ್ರು. ಮಾಡಿದ್ದೇವೆ, ಶೀಘ್ರದಲ್ಲಿ ಆಗುತ್ತೆ. ಮೊನ್ನೆ ಹೇಳಿದನಲ್ರಿ ನಿನ್ನೆ, ಅದನ್ನ ಅಮಿತ್ ಶಾ ಅವರು ಜನ ಎಷ್ಟು ಯಾವ ರೀತಿ ಸ್ವಾಗತ ಮಾಡ್ತಾರೆ ನೀವು ನೋಡಿರಂತ, ಅವರು ನೋಡಲಿ. ಇವತ್ತು ಇರುವಂಥದ್ದು ಕಾಂಗ್ರೆಸ್ ಪಾರ್ಟಿಗೆ ಜನ ಗೋ ಬ್ಯಾಕ್ ಅಂತ ಹೇಳಿದ್ದಾರೆ. ಎಲ್ಲ ಕಡೆ ಅವರು ಜೂನಿಯರ್ ಪಾರ್ಟ್ನರ್ಸ್ ಆಗಿದ್ದಾರೆ. ನಮಗೇನು ಗೋ ಬ್ಯಾಕ್ ಅಂತ ಹೇಳ್ತಾರೆ ಅವರು? ನಿಮಗೊಂದು ಸರಿಯಾಗಿ ಒಂದು ಹೋರಾಟ ಮಾಡೋ ಯೋಗ್ಯತೆ ಇಲ್ಲ ವಿರೋಧ ಪಕ್ಷವಾಗಿ, ಕನಿಷ್ಠ ಪಕ್ಷನ ಇಷ್ಟ ಅವ್ರಿಗೆ ಹೇಳೋದು. ಈಗಾದರೂ ಒಂದು ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿರಿ, ಏನೋ ಎಕ್ಸೈಟ್ಮೆಂಟ್ ಮೂಲಕಾದರೂ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿರಿ. ನಾವು ಇರೋದು ಹುಟ್ಟಿರೋದು ಆಡಳಿತಕ್ಕೆ ಅಂತ ತಿಳ್ಕೊಂಡಿದ್ದೀವಿ. ನೀವು ಜನ ನಿಮ್ಮನ್ನು ಎಲ್ಲಿ ಮೂಲೆ ಕುಡಿಸೋದು ಕುಡಿಸ್ಯಾರ, ಸಮಾಧಾನದ ಇದ್ರ ನೀವು ಕನ್ಸ್ಟ್ರಕ್ಟಿವ್ ಆಗಿ ಕ್ರಿಟಿಸೈಸ್ ಮಾಡಿದ್ರೆ ಅಡ್ಡಿಲ್ಲ. ಗೋ ಬ್ಯಾಕ್ ಇರ್ಬೇಕಂದ್ರೆ ಜನ ನಿಮ್ಮನ್ನು ಗೋ ಬ್ಯಾಕ್ ಮಾಡ್ಯಾರ. ಎಲ್ಲ ಹೇಳಿದ್ರು. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಾವಿರಾರು ಜನರು ಭೀಮಾ ನದಿಯಲ್ಲಿ ಪವಿತ್ರ ಪುಣ್ಯ ಸ್ನಾನ ಮಾಡಿದರು. ಯಾದಗಿರಿ ತಾಲೂಕಿನ ಅಬ್ಬೆ ತುಮಕೂರು ಗ್ರಾಮದ ಭೀಮಾ ನದಿ ತೀರದಲ್ಲಿ ಬೆಳಗ್ಗೆಯಿಂದಲೇ ಭಕ್ತ ಸಾಗರ ಹರಿದು ಬಂದಿತು. ಭೀಮಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾದರು. ಅಬ್ಬೆ ತುಮಕೂರಿನ ಸಿದ್ಧ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಗಂಗಾಧರ ಶ್ರೀಗಳು ಕೂಡ ಭೀಮಾ ನದಿಯ ನಡುಗಡ್ಡೆಗೆ ತೆರಳಿ ಪುಣ್ಯ ಸ್ನಾನವನ್ನ ಮಾಡಿ ಪೂಜೆ ಕಾರ್ಯ ಮುಗಿಸಿ ನಂತರ ಭೀಮಾ ನದಿ ದಂಡೆಗೆ ಆಗಮಿಸಿ ಭಕ್ತರಿಗೆ ದರ್ಶನವನ್ನ ನೀಡಿದರು. ಗಣಗಳು
ಸ್ನಾನವನ್ನ ಮಾಡಿದವರು ನೀವೆಲ್ಲರೂ ಇಲ್ಲೇ ಇರಬೇಕು. ಯಾರೋ ಮುಂದೆ ಮುಂದೆ ಪವಿತ್ರವಾಗಿರ್ತಕ್ಕಂತಹ ಸರ್ವ ಪಾಪಗಳನ್ನು ಮಹಾಶಕ್ತಿಯಾಗಿರುವ ಗಂಗಾ ಮಾತೆ ಸೇರಿ ಮುಡಿಸುವಂತ ಕಾರ್ಯಕ್ರಮ ನಿಜವಾಗಿಯೂ ಬಹಳ ವಿಶೇಷವಾಗಿರುವಂತಹ ಸತ್ಯ ಸಂಕಲ್ಪ ಸಾಮಾಜಿಕ ಆ ಕಾರ್ಯದಲ್ಲಿ ನಡೀತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ ಗಂಗಾ ಮಾತೆಗೆ ಸೇರಿ ಮುಡಿಸುವಂತ ಕಾರ್ಯಕ್ರಮ ಪೂರ್ವ ಹಿರಿಯ ಮಠದ ಪ್ರಮುಖ ಬಂದಿದ್ದಾರೆ. ಮತ್ತು ಎನ್ಆರ್ಸಿ ವಿರೋಧಿಸಿ ವಿವಿಧ ಸಂಘಟನೆ ಹಾಗೂ ಪಕ್ಷಗಳು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್ ನೇತೃತ್ವದಲ್ಲಿ ಬೃಹತ್ ಸಭೆಯನ್ನು ಹಮ್ಮಿಕೊಂಡಿದ್ದರು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ರಾಷ್ಟೀಯ ಕಾಂಗ್ರೆಸ್ ಸಮಾವಿಚಾರ, ಆರ್ಪಿಐ, ಜೆಡಿಎಸ್, ಸಿಐಟಿಯು, ಶಿವಸೇನಾ, ರೈತ ಸಂಘ, ದಲಿತ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದವರು ಸೇರಿದಂತೆ ಸಿಎಎ ಎನ್ಆರ್ಸಿ ವಿರೋಧಿಸಿ ಬೆಂಬಲವನ್ನು ನೀಡಿದರು. ಮೋದಿ ಶಾಹ ಸೇರಿ ಶಿವಾಜಿ ಮಹಾರಾಜರನ್ನು ಅಪಮಾನ ಮಾಡಿದ್ದಾರೆ, ಇವರನ್ನು ಧಿಕ್ಕರಿಸುತ್ತೇವೆ, ನರೇಂದ್ರ ಮೋದಿ ಸ್ವಂತ ಹೆಸರು ಮಾಡಿಕೊಳ್ಳಲು ತಮ್ಮ ಕಾರ್ಯಾಲಯದಲ್ಲಿ ಶಿವಾಜಿ ಮಹಾರಾಜರ ಜೊತೆ ಹೋಲಿಕೆ ಮಾಡಿ ಪುಸ್ತಕ ಬಿಡುಗಡೆ ಮಾಡಿ ಷಡ್ಯಂತ್ರ ಮಾಡುತ್ತಿದ್ದಾರೆ. ಸಿಬಿಐ, ಇಡಿಐಟಿಗಳಂತಹ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಬಿಜೆಪಿ ಸರ್ಕಾರ ಮಾಡುತ್ತಿದೆ. ದಲಿತ, ಮುಸ್ಲಿಂ, ಆದಿವಾಸಿ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದವರನ್ನ ತುಳಿಯುತ್ತಿದೆ, ಬಡ ಜನರಿಗೆ ಅನ್ಯಾಯ ಮಾಡುತ್ತಿದೆ. ಸಿಎಎ ಎನ್ಆರ್ಸಿ ಕಾಯ್ದೆ ಹಿಂದೆ ಪಡೆಯದಿದ್ದರೆ ರಸ್ತೆಗಿಳಿದು ಹೋರಾಟ ಮಾಡುತ್ತೇವೆ, ಜೈಲ್ ಬಾರೋ ಆಂದೋಲನ ಮಾಡುತ್ತೇವೆ. ಆಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿ ಆಂಗ್ಲರಿಗೆ ಚಲೇ ಜಾವ್ ಎಂದು ಹೇಳಿದ್ರು. ಆದರೆ ಈಗ ಬಿಜೆಪಿ ವಾಲೆ ದೇಶ್ ಚೋಡ್ಕೆ ಚಲೇ ಜಾವ್ ಅನ್ನುವ ಪರಿಸ್ಥಿತಿ ಬಂದಿದೆ ಎಂದು ಮೋಹನ್ ಬುಡಕಿ ಮಾತನಾಡಿದ್ರು. ದೇಶದಲ್ಲಿ ದಿನದಿಂದ ದಿನಕ್ಕೆ ತಿಂಡಿ ತಿನಿಸು ಆಹಾರ ಸಾಮಗ್ರಿಗಳ ಬೆಲೆ ಗಗನಕ್ಕೆ ಏರುತ್ತಿದೆ. ಈರುಳ್ಳಿ, ಹಾಲು, ಮನೆ ಬಳಕೆ ಸಿಲಿಂಡರ್, ವಾಹನ, ಡೀಸೆಲ್, ಪೆಟ್ರೋಲ್ ಬೆಲೆ ಹೆಚ್ಚುತ್ತಿವೆ. ಇದನ್ನು ನಿಯಂತ್ರಿಸುವ ಬದಲು ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಇವರು ವಿದೇಶ ಬ್ಯಾಂಕ್ಗಳಲ್ಲಿರುವ ಕಪ್ಪು ಹಣ ತರಲಿಲ್ಲ, ಸುಳ್ಳು ಹೇಳುತ್ತಾ ಬಂದಿದ್ದಾರೆ. ನೋಟ್ ಬ್ಯಾನ್, ಜಿಎಸ್ಟಿ, ಸಿಎಸ್ಟಿ ಮಾಡಿ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಉದ್ಯೋಗ ಸೃಷ್ಟಿಸುತ್ತೇವೆ ಎಂದು ಅಧಿಕಾರಕ್ಕೆ ಬಂದು ಎಷ್ಟು ಪ್ರಮಾಣದಲ್ಲಿ ಎಷ್ಟು ಜನರಿಗೆ ನೀಡಿದ್ದಾರೆ. ಯುವಕರು ಇವತ್ತು ಹಲವಾರು ಕಂಪನಿಗಳು ಬಂದ್ ಬಿದ್ದ ಹಿನ್ನೆಲೆ ಕೆಲಸ ಕಳೆದುಕೊಂಡು ಮನೆಯಲ್ಲಿ ಕುಳಿತಿದ್ದಾರೆ. ಅಚ್ಚೆ ದಿನ್ ಆನೆ ವಾಲೆ ಹೇ ಅಂದಿದ್ದ ಮೋದಿ ಎಲ್ಲಿವೆ ಅಚ್ಚೆ ದಿನ, ಇವರು ದೇಶ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಅಭಿವೃದ್ಧಿಯ ಹೆಸರಿನಲ್ಲಿ ವಿದೇಶ ಸುತ್ತಿ ಕಾಲಹರಣ ಮಾಡುತ್ತಿದ್ದು, ವಿವಿಧ ಯೋಜನೆಗಳ ಹೆಸರಿನಲ್ಲಿ ಕೋಟಿ ಕೋಟಿ ಗಟ್ಟಲೆ ಹಣ ಹಾಳು ಮಾಡುತ್ತಿದ್ದು, ದೇಶದ ಮೇಲೆ ಸಾಲದ ಹೊರೆ ಹಾಕುತ್ತಿದ್ದಾರೆ ಹಾಗೂ ಸತ್ತ ನಶೆಯಲ್ಲಿದ್ದಾರೆ ಎಂದು ಅಧಿಕಾರಿಗಳು, ಸರ್ಕಾರಿ ನೌಕರರು ಸಹ ರಿಸರ್ವೇಷನ್ ಮುಖಾಂತರ ಹುದ್ದೆಯಲ್ಲಿದ್ದೀರಿ, ಯಾರ ಕೈಗೊಂಬೆಗಳಾಗಬೇಡಿ, ನೀವು ಸಹ ನಮಗೆ ಬೆಂಬಲ ನೀಡಿ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ರಸ್ತೆಗಿಳಿದು ಹೋರಾಟ ಮಾಡೋಣ, ಜೀವ ಹೋದರೂ ಪರವಾಗಿಲ್ಲ, ಈ ಕಾಯ್ದೆಯನ್ನು ಹಿಂದಕ್ಕೆ ಪಡೆಯಬೇಕು ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಭೆಯಲ್ಲಿ ಮಾಜಿ ಮಂತ್ರಿಯಾದ ವೀರ್ಕುಮಾರ್ ಪಾಟೀಲ್, ಕಾಕಾ ಸಾಹೇಬ್ ಪಾಟೀಲ್, ಲಕ್ಷ್ಮಣ್ ರಾವ್ ಚಿಂಗಳೆ, ವಿಲಾಸ್ ಗಾಡಿವಡ್ಡರ್, ಅವಿನಾಶ್ ಕಟ್ಟಿ, ಬಾಬಾ ಸಾಹೇಬ್ ಕಾಂಬೆ, ಜಯಶ್ರೀ, ಲಾಕೆ ಶುಭಾಂಗಿ ಜೋಶಿ, ಅನಿತಾ ಪಟಾಡೆ, ಸುನಿತಾ ವನಕಾಂಬಳೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕೆಮ್ಮಿ ವೇಳೆ ಮಧ್ಯೆ ಜಿಲ್ಲಾ ಪ್ರಶಾಸನನ ಪೊಲೀಸ್ ಅಧಿಕಾರಿಯಲ್ಲಿ ಪರವಾನಗಿ ದಿಲಿ, ಸ್ಥಾನಿಕ ಅಧಿಕಾರಿಯಲ್ಲಿ ಸರ್ಕಾರಿ ಕೆಲ, ಯಾ ಠಿಕಾಣಿ ಸಗಳೇ ವಕ್ತೆ ಸಗಳೇ ಸಮತೆ ಇವು ಯಾ ಠಿಕಾಣಿ ಬೋಲ್ಯ ಅಪ್ಪನ ಸಗಳೇ ಜನ ಹಾಲ ಆಣಿ ವೇಳತೆ ಬಾಂಡ್ ಹಾಕೋದ್ ಮೀ ಅಧ್ಯಕ್ಷೀಯ ಭಾಷೆನ ಅವರ್ತೋ ಆಣಿ ಯಾ ಪುಕ್ತಿ ಲಡಾಯಿ ಸುದ್ಧ ಅಪ್ಪ ನೀ ಕದ್ರಿತ ಲಡಿಯ ಎವಡ ಮೀ ಸಾಂತೋ ಆಣಿ ಯಾ ಅಂತರ್ ಅಮಚೆ ನಗರ ಚೌಕ್ ಸಿರು ಬಡೇಗರ್ ಆಣಿ ದೀಪಕ್ ಗಣಾಲ್ ಹೆ ಆಭಾರ ಮಂತಿಲ್ ಗೋಯಲ್ ನಾವ್ ಇನ್ನು 2 ದಿವಸಾಪುರ್ವಿ ಪುಸ್ತಕ ಪ್ರಕಾಶನ ಕೇಳ ಬಿಜೆಪಿಚ್ಯಾ ದಿಲ್ಲಿಚ್ಯಾ ಕಾರ್ಯಾಲಯ ಕಾ ಮನ ಕೇಳ ನರೇಂದ್ರ ಮೋದಿ ಆಜ್ ಕೆ ಶಿವಾಜಿ ಅರೇಂದ್ರ ಛತ್ರಪತಿ ಶಿವಾಜಿ ಮಹಾರಾಜ್
ಕುಟ ನರೇಂದ್ರ ಮೋದಿ ಛತ್ರಪತಿ ಶಿವಾಜಿ ಮಹಾರಾಜ್ ಕುಟ ನೀತಂತ್ರ ಅಕ್ಕಲ್ ಪಾಜೆ ಲೀನಾರಲ್ಲ ಲೀನಾರಪೇಕ್ಷಾ ಸುದ್ದ ಹೇ ಅಮಿಷಾನೆ ನರೇಂದ್ರ ಮೋದಿ ಯಾ ಲೋಕಾನಿ ನೀರಿನ ಲೋಕಾನ ಪೈಸೆ ದೇವನ್ ದಬಾವ ಆನೂನ್ ಅಸೆ ಕಾಯಿತರೆ ನಿಖಾನ್ ಕರೆಯಲ್ಲ ಜೆ ಶಿಕವಲೇಲ ಹೇ ಯಾ ಪಹಿಲಾ ನರೇಂದ್ರ ಮೋದಿ ಅರೆ ಅಮಿಷಾನ್ಚಾ ಪಹಿಲಾ ಹರಿಹರ ಜಾತ್ರೆಯಲ್ಲಿ ಸ್ವಾಮೀಜಿ ಮಾತನಾಡಿದ್ದು ತಪ್ಪು. ಒಂದು ಸಮಾಜ ನಿಮ್ಮ ಕೈ ಬಿಡುತ್ತೆ ಅಂತ ಹೇಳಬಾರದಿತ್ತು. ಸ್ವಾಮೀಜಿಗಳು ಆ ರೀತಿ ಒತ್ತಡ ಹಾಕುವುದು ಸರಿಯಲ್ಲ ಎಂದು ದಿನೇಶ್ ಗುಂಡೂರಾವ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾಮೀಜಿ ಮಾತಿನಿಂದ ಯಡಿಯೂರಪ್ಪ ಕೆರಳಿದ್ದಾರೆ. ಅವರಿಗೆ ಎರಡು ಕಡೆಗಳಿಂದ ಒತ್ತಡವಿದೆ. ಒತ್ತಡದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ. ಯಡಿಯೂರಪ್ಪ ಸಿಎಂ ಆಗಿ ಇಷ್ಟು ತಿಂಗಳಾಯ್ತು, ಇದುವರೆಗೆ ಪೂರ್ಣ ಪ್ರಮಾಣದ ಅಧಿವೇಶನ ನಡೆಸಿಯೇ ಇಲ್ಲ. ಸಿಎಂಗೆ ಬಿಜೆಪಿ ಚರ್ಚೆ ಮಾಡುವುದು ಬೇಕಿಲ್ಲ ಎಂದು ಕಾಂಗ್ರೆಸ್ ಶಾಸಕ ದಿನೇಶ್ ಗುಂಡೂರಾವ್ ಅವರು ನುಡಿದರು. ಬೆದರಿಸುವಂತ ರೀತಿಯಲ್ಲಿ ಮಾತಾಡಿರತಕ್ಕಂಥದ್ದು ಖಂಡಿತವಾಗಿ ಖಂಡನೀಯ. ಆ ರೀತಿಯಾಗಿ ಸ್ವಾಮೀಜಿ ಮಾತಾಡಿರತಕ್ಕಂಥದ್ದು ಬಹುಶಃ ಇಡಿದಂಥವ್ರಿಗೆ ಸ್ವಲ್ಪ ಕುಪಿತರಾದ್ರೇನು, ಬಟ್ ಅವ್ರಿಗೂ ಕೂಡ ಒತ್ತಡದಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಕರ್ಕೊಂಡಿದ್ದಾರಲ್ಲ, ಇವರಿಗೆಲ್ಲರೂ ಮಂತ್ರಿ ಸ್ಥಾನ ಬೇಕು ಅಂತ ಕೂತ್ಕೊಂಡಿದ್ದಾರೆ. ನಾವೆಲ್ಲ ತ್ಯಾಗ ಮಾಡಿದ್ದೀವಿ, ಬಲಿದಾನ ನೀಡಿದ್ದೀವಿ, ನಿಮ್ಮನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ನಾವೇ ಕಾರಣಕ್ಕಂಥ ಅದೆಲ್ಲ ಇರೋದ್ರಿಂದ ಬಹುಶಃ ಆ ಒತ್ತಡ ಕೂಡ ಇದೆ, ಬಿಜೆಪಿ ಪಕ್ಷದ ಒತ್ತಡ ಇದೆ. ಅದರಿಂದ ಇವತ್ತು ಆ ಒತ್ತಡದ ಮಧ್ಯೆ ಮತ್ತು ಈ ಸ್ವಾಮೀಜಿಯವರ ಹೇಳಿಕೆ ಎರಡೂ ಬಹುಶಃ ಇಡೀ ಆ ರೀತಿ ಹೇಳೋದಕ್ಕೆ ಒಂದು ಮನಸ್ಸು ಬಂತು ಏನೋ ಅಂತ ನನಗೆ ಅನಿಸುತ್ತೆ. ಆದರೆ ನೋಡೋಣ ಮುಂದೆ ಏನು ಮಾಡ್ತಾರೆ. ಬಟ್ ಒಟ್ಟಾರೆ ಒಂದು ನನಗೆ ಅನಿಸುವಂಥದ್ದು, ಆಡಳಿತ ವ್ಯವಸ್ಥೆ ಒಂದು ಹದಗೆಟ್ಟಿದೆ ರಾಜ್ಯದಲ್ಲಿ, ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗಿದೆ, ಇದು ಅವರು ಒಪ್ಕೊಳ್ತಾವ್ರೆ. ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ಇದೆಲ್ಲ ನೋಡಿದ್ರೆ ಖಂಡಿತ ಒಳ್ಳೆ ದಿವಸಗಳು ಇವತ್ತು ಕಾಣ್ತಾ ಇಲ್ಲ, ಇಡೀ ದೇಶಕ್ಕೇನೆ ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ಗಮನ ಕೊಡೋದು ಕೂಡ ಇವತ್ತು ಸರ್ಕಾರಗಳು ಇಲ್ಲ. ಬೇರೆ ಬೇರೆ ಅನಾವಶ್ಯಕವಾಗಿ ಅಗತ್ಯ ಇಲ್ಲದೆ ಇರ್ತಕ್ಕ ವಿಚಾರಗಳ ಬಗ್ಗೆ ಇವತ್ತು ದಾರಿ ತಪ್ಪಿಸಿ ಜನರನ್ನ ನಾವು ಇವತ್ತು ಘರ್ಷಣೆ, ಗಲ್ಲಬೆ ಮತ್ತು ಪ್ರಚೋದನೆ ಇದೇ ಆಗೋಗಿದೆ. ನಿಜವಾದಂಥ ಸಮಸ್ಯೆಗಳ ಬಗ್ಗೆ ಕೆಲಸ ಮಾಡೋದಾಗಲಿ, ಸ್ಪಂದನೆ ಮಾಡೋದ ಬಗ್ಗೆ ಆಗಲಿ, ಅಥವಾ ಬಿಜೆಪಿ ಪಕ್ಷ ವಿರೋಧ ಪಕ್ಷಗಳನ್ನು ಜೊತೆ ಕೂತ್ಕೊಂಡು ಸಮಾಲೋಚನೆ ಮಾಡೋದಕ್ಕೂ ಕೂಡ ಅವ್ರಿಗೆ ಆ ಒಂದು ಮನಸ್ಸು ಹೃದಯ ಇಲ್ಲ. ಇದು ದುರ್ದೈವದ ಸಂಗತಿ. ಪ್ರಜಾಪ್ರಭುತ್ವದಲ್ಲಿ ಈ ಥರ ಆಗಬಾರ್ದು. ಎಲ್ಲರೂ ಕೂಡ ಸೇರಿಸ್ಕೊಂಡು ತೀರ್ಮಾನ ಮಾಡ್ತಕ್ಕಂಥ. ಆದರೆ ಇವತ್ತು ಸಂಕ್ರಾಂತಿ ಹಬ್ಬ, ಆದ್ದರಿಂದ ಈ ಹೊಸ ವರ್ಷ ನಾನು ಇಷ್ಟೇ ಬಯಸ್ತೇನೆ, ಈ ಹೊಸ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಎಲ್ಲರಲ್ಲೂ ಕೂಡ ಇವತ್ತು ನಮ್ಮ ದೇಶದ ಐಕ್ಯತೆಯನ್ನು ಕಾಪಾಡ್ತಕ್ಕಂಥ ಭಾಳ ಮುಖ್ಯ ಇದೆ. ವೈಷಮ್ಯನ ಮತ್ತು ಕೆಟ್ಟ ಮಾತುಗಳನ್ನು ಆಡದೇ ಒಬ್ರಿಗೊಬ್ಬರು ಪ್ರೀತಿ ವಿಶ್ವಾಸದಿಂದ ಬಾಳ್ತಕ್ಕಂಥ ಪ್ರಯತ್ನ ಮಾಡೋಣ. ಮತ್ತು ಜನರ ಸಮಸ್ಯೆಗಳು 108 ಅದರ ಬಗ್ಗೆ ಗಮನ ಕೊಡಬೇಕೇ ಹೊರತು ಹೊಸ ಹೊಸ ಪವಿತ್ರ ನದಿಗಳಾದ ಕೃಷ್ಣಾ ಘಟಪ್ರಭಾ ಸಂಗಮವಾದ ಸ್ಥಳ ಚಿಕ್ಕ ಸಂಗಮ ಕ್ಷೇತ್ರದಲ್ಲಿ ಪುಣ್ಯ ಸ್ನಾನ ಮಾಡಿ ಸಂಗಮವಾದ ಬೀಳ್ಗಿ ತಾಲೂಕಿನ ಸುಕ್ಷೇತ್ರ ಚಿಕ್ಕ ಸಂಗಮ ನದಿಯಲ್ಲಿ ಸಾವಿರಾರು ಜನರು ಪುಣ್ಯ ಸ್ನಾನ ಮಾಡಿ ಪುನೀತರಾದರು. ಕ್ಷೇತ್ರಾಧಿಪತಿ ಸಂಗಮನಾಥನ ದರ್ಶನ ಪಡೆದುಕೊಂಡರು. ವರ್ಷದ ಪ್ರಥಮ ಹಬ್ಬವಾದ ಈ ಸಂಕ್ರಾಂತಿ ಹಬ್ಬದ ವಿಶೇಷವಾದ ಬೇವು ಬೆಲ್ಲ ಹಂಚಿ ಶುಭಾಶಯಗಳನ್ನು ಕೋರಿದರು. ಚಿಕ್ಕ ಮಕ್ಕಳು ಹಿರಿಯರು ಎನ್ನದೇ ಸ್ನಾನ ಮಾಡಿ ವಿವಿಧ ರೀತಿಯ ಆಹಾರವನ್ನು ಕಟ್ಟಿಕೊಂಡು ಕುಟುಂಬ ಸಮೇತ ಭೋಜನವನ್ನು ಸವಿದು ಕುಟುಂಬ ಸಮೇತರಾಗಿ ನಮ್ಮ ವಾಹಿನಿಯಿಂದ ಶುಭಾಶಯಗಳನ್ನು ಕೋರಿದರು. ಹಬ್ಬದ ಸಡಗರ ಸಂಭ್ರಮವನ್ನು ಸಾವಿರಾರು ಜನರು ಅನುಭವಿಸಿದರು. ದೇವಸ್ಥಾನಕ್ಕೆ ಬಂದು ಜಳಕ ಮಾಡಿ ನಾವು ಇಲ್ಲಿ ದೇವ್ರ ದರ್ಶನ ತಗೊಂಡ ಕಾಯಿ ಹೊಡಿಸ್ಕೊಂತ ನಾವು ಸ್ನಾನ ಮುಗಿದು ನಾವು ಊಟ ಇದನ್ನು ಹೊಸ ದೇವಸ್ಥಾನ ಆದ ನಂತರ ಈಗ ನಾವು ಬರ್ತೀವಿ ರೀ. ಬಂದು ವರ್ಷಕ್ಕೊಂದ್ಸಲ ಬಂದು ಏನು ದೇವ್ರಿಗೆ ಏನು ಮಾಡಬೇಕು ಮಾಡಿ ನಮ್ಮೆಲ್ಲ ಬುತ್ತಿಗೆ ತಂದು ಅಡುಗೆ ಇಲ್ಲಿ ಎಲ್ಲರಿಗೆ 4 ಕೂಡಿ ಕುಟುಂಬ ಸಮೇತ ಬಂದು ಊಟಕ್ಕೆ ಹಾಕಿ ನಾವು ಆಮೇಲೆ ಹೆಣ್ಮಕ್ಳು ಊಟ ಮಾಡ್ತೀವಿ ರೀ. ಇನ್ನು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಈ ಸಂಕ್ರಮಣ ಹಬ್ಬದ ಬಗ್ಗೆ ರೀ? ಇಷ್ಟ ಜೊತೆ ಏನಾದರೂ ಬೇರೆ ಏನು ಡಿಪೆಂಡ್ ಆಗಿ ನಾವು ಎಳ್ಳು ಬೆಲ್ಲ ಬಗ್ಗೆ ಹೆಂಗೆ ಆಡಂಥ ಬದನೆಕಾಯಿ, ಶೇಂಗಾ ಹೋಳಿಗೆ, ಭರತ ಮತ್ತು ಕರ್ಚಿಕಾಯಿ, ಅನ್ನ, ಉದ್ದಿನಿ ಅನ್ನ, ಶೇಂಗಾ ಹೋಳಿಗೆ ಇವನ್ನೆಲ್ಲವನ್ನು ಸವಿದು ಸಂಗಪ್ಪನಿಗೆ ದರ್ಶನ ಮಾಡಿಕೊಂಡು ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಎಳ್ಳು ಬೆಲ್ಲವನ್ನು ಕೊಟ್ಟು ನಾವು ಎಲ್ಲರೂ ಪ್ರೀತಿ ಬಾಂಧವ್ಯದಿಂದ ಸವಿಯಾಗಿ ಇರೋಣ ಎಂದು ಹಿರಿಯರು ಮಾಡ್ಕೊಂಡು ಬಂದಿದ್ದು ಎಳ್ಳು ಬೇವು ಎಲ್ಲ ಮಾಡ್ಯಾರ ಅದನ್ನ ಎಳ್ಳು ಬೇವು ಆ ಪ್ರಕಾರ ನಾವು ಮಾಡ್ಕೊತಂತೇವು. ಅದೇ ಪ್ರಕಾರ ನಮ್ಗೆ ಚಂದ ಅನಿಸಿತ್ತು ನಾವು ಮಾಡ್ಕೊತಾನೆ ಹೋಗೋದು. ನಾವು ನಿನ್ನೆ ಅಂತರ ಇದ್ದಾಗ ಗೋಧಿ ಮತ್ತು ಈಗ ಕಡ್ಲಿ, ಶೇಂಗಾ ಕಡ್ಲಿ, ನೆಲಗಡ್ಲಿಯಿಂದ ದೇವಸ್ಥಾನಕ ಮತ್ತು ನದಿಗೆ ನಾವು ಪೂಜೆಯನ್ನು ಮಾಡಿ ಕೆಸಿಂದ ಆಚರಣೆ ಮಾಡಿ ಆ ನಂತರ ನಮಗೆಲ್ಲ ದೇವರಿಗೆ ನೈವೇದ್ಯವನ್ನು ಕೊಟ್ಟು ಈ ಸಂಗಮನಾಥನ ದರ್ಶನ ತೊಗೊಂಡು ಈ ಟೈಪ್ ಆಚರಿಸಿ ಎಳ್ಳು ಬೆಲ್ಲ ಕೊಟ್ಟು ಕೆಸಿಂದ ಎಲ್ಲರಿಗೂ
ನಮ್ಮ ದುಃಖಗಳ ಸಂತೋಷ ದುಃಖಗಳನ್ನು ಬಿಟ್ಟು ಸಂತೋಷಗಳ ಅಡಿಗೆ ಹೋಗೋಣ ಅಂತೇಳಿ ಕೃಷ್ಣ ಇಲ್ಲಿ ಉತ್ತರಾಯಣ ಪುಣ್ಯ ಕಾಲದೊಳಗೆ ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಪ್ರತಿ ವರ್ಷ ಸಾಧಾರಣ 25 ವರ್ಷದಿಂದ ಮಾಡ್ಕೊತಾ ಬಂದಿದ್ದೆವು. ಮಕರ ಸಂಕ್ರಾಂತಿಯ ಪ್ರಯುಕ್ತ ಪವಿತ್ರ ಪುಣ್ಯ ನದಿಗಳಾದ ಹಾವೇರಿ ಜಿಲ್ಲೆಯಲ್ಲಿ ಹರಿದಿರುವ ತುಂಗಭದ್ರಾ, ವರ್ಧಾ ಮತ್ತು ಕುಮದ್ವತಿ ನದಿಯಲ್ಲಿ ಜನರು ಸಡಗರ ಸಂಭ್ರಮದಿಂದ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು. ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ತನ್ನ ಸಂಚಾರವನ್ನು ಆರಂಭಿಸುವ ಪವಿತ್ರ ಸಮಯವೇ ಸಂಕ್ರಾಂತಿ ಹಬ್ಬವಾಗಿದೆ. ರಾಣಿ ಬೆನ್ನೂರು ತಾಲೂಕಿನ ಗಡಿಹಂಚಿನಲ್ಲಿ ಹರಿದಿರುವ ತುಂಗಭದ್ರಾ ನದಿ ದಡದಲ್ಲಿ ಮಾಕನೂರು ಗ್ರಾಮದ ಮರಡಿ ಕೆಂಚಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಗಿತ್ತು. ಮುದೆನೂರು ಗ್ರಾಮದ ಹತ್ತಿರ ತುಂಗಭದ್ರಾ ನದಿಯಲ್ಲಿ ಕುಮದ್ವತಿ ನದಿಯು ಸಂಗಮವಾಗುತ್ತದೆ. ಅಲ್ಲಿ ಸಂಗಮೇಶ್ವರ ದೇವಸ್ಥಾನವಿದೆ. ಇಲ್ಲಿಯೂ ಸಹ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ನದಿಯಲ್ಲಿ ಪುಣ್ಯ ಸ್ನಾನ ಮಾಡುವುದರೊಂದಿಗೆ ವಿವಿಧ ರೀತಿಯ ಪೂಜೆಗಳನ್ನು ನಡೆಸಿ ಮಕರ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಮುಖ್ಯಮಂತ್ರಿ ಸ್ಥಾನ ಎಂದರೆ ಸಾಕಷ್ಟು ಒತ್ತಡ ಇರುತ್ತೆ. ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಾಕಷ್ಟು ಒತ್ತಡ ಎದುರಿಸಿದ್ದೇನೆ. ಸಂಕಷ್ಟದಲ್ಲಿದ್ದಾಗ ನಮ್ಮ ಜೊತೆಗೆ ಬಂದ 17 ಜನರನ್ನ ಮೊದಲು ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಬೇಕೆಂದು ಸಚಿವ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಕೇಶವಾಪುರ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಮಾಡಿದ ನಂತರ ಮಾತನಾಡಿದ ಅವರು, ಮೂಲ ಬಿಜೆಪಿಗರಿಗೆ ಮುಂದೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಯಾರು ಆತಂಕ ಪಡುವಂತಿಲ್ಲ, ಹೀಗಾಗಿ ಸಿಎಂಗೆ ಸಹಜವಾಗಿಯೇ ಒತ್ತಡ ಇದೆ. ಇನ್ನು ಸಿಎಂ ರಾಜೀನಾಮೆ ಇಂಗಿತ ವ್ಯಕ್ತಪಡಿಸಿದ ವಿಚಾರ ಮಂಗಳವಾರದಂದು ನಡೆದ ಘಟನೆಗೆ ಸಂಬಂಧಿಸಿದಂತೆ ಹಾಗೆ ಹೇಳಿರಬಹುದು. ಸಿಎಂ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗದೆ ಆಡಳಿತ ನಡೆಸಬೇಕು, ನಮ್ಮ ಬೆಂಬಲ ಸದಾ ಇರುತ್ತೆ, ಇಂತಹ ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಆಡಳಿತ ನಡೆಸುತ್ತಿದ್ದಾರೆ. ವಚನಾನಂದ ಸ್ವಾಮೀಜಿ ಹೇಳಿಕೆ ವಿಚಾರಕ್ಕೆ ಮಾತನಾಡಿದ ಅವರು, ಸಚಿವ ಸಂಪುಟ ರಚನೆ ವಿಚಾರ ಸಂಪೂರ್ಣ ಮುಖ್ಯಮಂತ್ರಿಯ ಪರಮಾಧಿಕಾರ, ಸಲಹೆ ನೀಡಬಹುದಷ್ಟೇ ಹೊರತು ಇಂಥವರನ್ನೇ ಮಂತ್ರಿ ಮಾಡಿ ಅನ್ನೋದು ತಪ್ಪಾಗುತ್ತೆ. ಮುಖ್ಯಮಂತ್ರಿಗಳ ಪರಮಾಧಿಕಾರವನ್ನ ಪ್ರಶ್ನೆ ಮಾಡಬಾರದು, ಸಿಎಂ ಸರಿಯಾದ ನಿರ್ಧಾರವನ್ನೇ ಕೈಗೊಳ್ತಾರೆ ಅನ್ನೋ ಭರವಸೆ ನಮಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಒಳಗಾಗಲಾರ್ದೇ ಇವತ್ತು ಆಡಳಿತ ನಡೆಸಬೇಕು ಅನ್ನುವಂಥದ್ದು ನಮ್ಮೆಲ್ಲ ಒಂದು ಹೆಚ್ಚಿನ ರೀತಿಯಂತ ಬೆಂಬಲ ಇದೆ ಅಂತ. ಯಾರನ್ನ ಮಂತ್ರಿಗಳನ್ನ ತೆಗೆದುಕೊಳ್ಬೇಕು, ಯಾರನ್ನ ಬಿಡಬೇಕು, ಇದು ಸಂಪೂರ್ಣವಾಗಿ ಮುಖ್ಯಮಂತ್ರಿಗಳ ಪರಮಾಧಿಕಾರ. ನಮ್ಮ ಸಂವಿಧಾನವೂ ಹೇಳ್ತದೆ ಇದು ಮುಖ್ಯಮಂತ್ರಿಗಳ ಪ್ರಯಾರಿಟಿ. ಹೀಗಾಗಿ ಅವ್ರಿಗೆ ಬಿಟ್ಟಂಥ ವಿಚಾರ, ಇವತ್ತು ಬೇರೆಯವರು ಒಂದು ಅಡ್ವೈಸ್ ಮಾಡ್ಬೋದು, ಇಲ್ಲ ಇಂಥವ್ರು ಸೇರಿಸ್ಕೊಂಡು ಒಳ್ಳೇದಾಗ್ತದೆ, ಇಂಥವ್ರು ಆದರೆ ಈ ರೀಸನ್ಗೆ ಒಳ್ಳೇದಾಗ್ತದೆ ಅನ್ನುವಂಥದ್ದು. ಮತ್ತು ಈಗ ಎಲ್ಲ ಸಮಾಜಗಳಲ್ಲಿ ಸಹಿತ ಇವತ್ತು ನಮಗೆ ಸಮಾಜ ಸಂಬಂಧಪಟ್ಟಂಥವ್ರನ್ನ ಮಂತ್ರಿ ಮಾಡಬೇಕನ್ನುವಂಥ ಅಭಿಲಾಷೆ ಇದೆ. ನೀವು ಹೇಳಲಿಕ್ಕೆ, ರಿಕ್ವೆಸ್ಟ್ ಮಾಡಲಿಕ್ಕೆ ಎಲ್ಲ ಅಧಿಕಾರ ಇದೆ, ಸಲಹೆ ಕೊಡಲಿಕ್ಕೆ ಅಧಿಕಾರ ಇದೆ. ಆದರೆ ಇವತ್ತು ಇವ್ರನ್ನ ಮಂತ್ರಿ ಇಂಥವ್ರು ಮಾಡಲೇಬೇಕು, ಅದು ಮಾಡಿದ್ರೆ ನಮ್ಮ ಸಮಾಜ ನಿಮ್ಮ ಜೊತೆ ಇಲ್ಲ ಅನ್ನುವಂಥ ಆ್ಯಂಗಲ್ ಮೇಲೆ ಮಾತಾಡಿದರೆ ಅದು ತಪ್ಪು ಅರ್ಥ ಕಲ್ಪನೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ನೀನು ಹೇಳಿದ್ದು ಇವತ್ತು ನೀವು ಸಲಹೆ ಕೊಡಿ, ನಾನು ಅದನ್ನು ಪಾಸಿಟಿವಾಗಿ ತೆಗೆದುಕೊಳ್ತೀನಿ. ಮುಂದೆ ಯಾರು ಮಾಡಬೇಕು ಬಿಡಬೇಕು ಎಲ್ಲರೂ ಕನ್ಸಲ್ಟ್ ಮಾಡಿಕೊಂಡು ನಾನು ನಿರ್ಧಾರ ಕೈಕೊಳ್ತೀನಿ. ಆದರೆ ನೀವು ಇವಂಥವ್ರು ಮಾಡಬೇಕು, ಮಾಡಿದ್ರೆ ನಾವು ನಿಮ್ಮನ್ನು ವಿರೋಧ ಮಾಡ್ತೀವಿ ಈ ರೀತಿಯಾದಂಥದ್ದು ಹೇಳಿಕೆಗಳಲ್ಲ, ಅದು ಅಪಾರ್ಥಕ್ಕೆ ಈಡಾಗ್ತದೆ. ಅಂಥದ್ರಿಂದ ಇವತ್ತು ಹೆಚ್ಚಿನ ರೀತಿಯಂಥ ಒತ್ತಡ, ಒಂದು ಏನೊಂದು ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದೆಯಲ್ಲ ಅದನ್ನೇ ಕ್ವಶನ್ ಮಾಡ್ದಂಗೆ. ನೋಡಿ ನೋಡಿ, ಇವತ್ತು ಮುಖ್ಯಮಂತ್ರಿಗಳು ಇದ್ದಂಥವ್ರಿಗೆ ಒಂದು ನಾಯಕತ್ವ ತೆಗೆದುಕೊಂಡಾಗ ಇವತ್ತು ಎಲ್ಲ ಕಡೆಯಿಂದ ಡಿಮಾಂಡ್ ಇದೆ, ಬೇಡಿಕೆ ಮಾಡ್ತಾರೆ. ಆ ಸಂದರ್ಭ ನಿರ್ಧಾರ ಕೈಗೊಳ್ಳಿಕ್ಕೆ ಆಗುದಿಲ್ಲ ಅಂತ ನಿರ್ಧಾರ ಮಾಡೇ ಮಾಡ್ತಾರೆ ಕೊನೆ ಹಂತದಲ್ಲಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದಿಂದ ಬೃಹತ್ ಕಾಲ್ನಡಿಗೆ ಜಾಥಾ ಜನವರಿ 17ರಂದು ಮಧ್ಯಾಹ್ನ 1 ಗಂಟೆಗೆ ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಆಯೋಜನೆ ಮಾಡಲಾಗಿದೆ ಎಂದು ಚಂದ್ರಶೇಖರಯ್ಯ ಮಠ ತಿಳಿಸಿದ್ದಾರೆ. ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಎಂದು ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜನವರಿ 17ರಂದು ಮಧ್ಯಾಹ್ನ 1 ಗಂಟೆಗೆ ಕೇಂದ್ರ ಬಸ್ ನಿಲ್ದಾಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದಿಂದ ಬೃಹತ್ ಕಾಲ್ನಡಿಗೆ ಜಾಥಾದ ಮೂಲಕ ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು. ಸಾರಿಗೆ ಸಂಸ್ಥೆಗಳು ಹೊರಡಿಸಿರುವ ನೇಮಕಾತಿ ಅಧಿಸೂಚನೆಯನ್ನು ರದ್ದುಗೊಳಿಸಿ ಅಂತರ್ ನಿಗಮ ವರ್ಗಾವಣೆಯನ್ನು ಪ್ರಾರಂಭಿಸುವಂತೆ ಮುಖ್ಯಮಂತ್ರಿಗಳಿಗೆ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಲಾಗುವುದು. ಸಂಸ್ಥೆಯ ದೈನಂದಿನ ಕಾರ್ಯಾಚರಣೆಗೆ ಅಡಚಣೆಯಾಗದಂತೆ ಗೈರು ಹಾಜರಾಗದೆ ವಾರದ ರಜೆ ಇರುವವರು, ಪಾಳಿ ಮುಗಿಸಿದವರು ತಪ್ಪದೆ ಬೃಹತ್ ಜಾಥಾದಲ್ಲಿ ಪಾಲ್ಗೊಳ್ಳಬೇಕು ಎಂದು ಚಂದ್ರಶೇಖರಯ್ಯ ಮಠ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರುದ್ರೇಗೌಡ,
ಸಿದ್ದನಗೌಡ, ಶಿವಶರಣಪ್ಪ ಕುಂಬಾರ್, ಅಯ್ಯಣ್ಣ ಅಂಗಡಿ, ಶಿವಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ನಮ್ಮ ನಾಳೆ 17ನೇ ತಾರೀಕು ನಮ್ಮ ಕೇಂದ್ರ ಬಸ್ ನಿಲ್ದಾಣದಿಂದ ಒಂದು ಜಾಥಾ ಇಟ್ಕೊಂಡಿದ್ದೀವಿ. ಎಲ್ಲಿಂದ ನಮ್ಮ ಡಿಸ್ಟ್ರಿಕ್ಟ್ ಕಮಿಷನರ್ ಆಫೀಸ್ವರೆಗೂ ಏನು ಮೂಲ ಉದ್ದೇಶ ಏನಂತಂದರೆ, ನಮ್ಮ ನಾಲ್ಕು ಸಾರಿಗೆ ಸಂಸ್ಥೆ ನಿಗಮಗಳೇನಿದ್ದಾವೆ ಅದರಲ್ಲಿ ಮಾಡುವಂಥ ಎಲ್ಲ ನೌಕರರಿಗೂ ಸಾರಿಗೆ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕು. ಆಂಧ್ರ ಮಾದರಿಯಲ್ಲಿ ಏನು ಜಗನ್ಮೋಹನ್ ರೆಡ್ಡಿ ಆ ಮುಖ್ಯಮಂತ್ರಿಗಳ ಏನು ಪರಿಗಣಿಸಿದ್ದಾರೆ ಸರ್ಕಾರಿ ನೌಕರರೆಂದು, ಆ ರೀತಿ ನಮ್ಮ ಸಾರಿಗೆ ನೌಕರರಿಗೂ ಕೂಡ ಸರ್ಕಾರಿ ನೌಕರರು ಮಾಡಬೇಕು ಅನ್ನೋ ಒಂದೇ ಒಂದು ಅಜೆಂಡಾದಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಮತ್ತು ಏನು ನಮ್ಮ ಮುಂಬೈ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗದ ಎಂಪ್ಲಾಯೀಸು ಬೆಂಗಳೂರು ಮೈಸೂರು ಬೇರೆ ಬೇರೆ ಭಾಗಗಳ ಕಾರ್ಪೊರೇಷನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು ಇನ್ನು ಅಂತರ್ನಿಗಮ ವರ್ಗಾವಣೆಯನ್ನು ಮತ್ತೆ ಚಾಲ್ತಿಗಳು ಪ್ರಾರಂಭಿಸಿ ಅವರಿಗೆ ಟ್ರಾನ್ಸ್ಫರ್ಗೆ ಒಂದು ಅನುಕೂಲ ಮಾಡಿಕೊಡ್ಬೇಕನ್ನುವಂಥ ಎರಡನೇ ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ. ಇನ್ನೊಂದೇನಂತಂದರೆ ನಮ್ಮ ಎರಡು ಕಾರ್ಪೊರೇಷನಲ್ಲಿ ವಾಯುವ್ಯ ಮತ್ತು ಈಶಾನ್ಯದಲ್ಲಿ ಏನು ನೇಮಕಾತಿ ಪ್ರಾರಂಭ ಮಾಡಿದ್ದಾರೆ ಅದನ್ನು ರದ್ದುಗೊಳಿಸಿ ಕೂಡಲೇ ವರ್ಗಾವಣೆ ಪ್ರಕ್ರಿಯೆಯನ್ನು ಮುಂದುವರಿಸಬೇಕಾಗಿ ಈ ಮೂಲಕ ನಾನು ಮಾಧ್ಯಮಗಳ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ನಾಳೆ ಬರುವಂಥ ಕಾಲ್ನಡಿಗೆ ಜಾಥಾದಲ್ಲಿ ಯಾರೂ ಸಹ ದೈನಂದಿನ ಕಾರ್ಯಾಚರಣೆಗೆ ಅಡ್ಡಿಯಾಗದಂತೆ ತೊಂದರೆ ಆಗದಂತೆ ಯಾರ್ಯಾರು ಡ್ಯೂಟಿಯಿಂದ ಇಳಿದಿದ್ದೀರೋ, ಯಾರು ವೀಕ್ಲಿ ಆಫ್ ಇದೆಯೋ, ಯಾರು ರಜೆ ಇದ್ದಾರೆ ಅಂಥವರು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಬಹುಭಾಷಾ ನಟಿ ರಶ್ಮಿಕಾ ಮಂದಣ್ಣ ಅವರ ನಿವಾಸದ ಮೇಲೆ ಐಟಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿರುವ ರಶ್ಮಿಕಾ ಮಂದಣ್ಣ ಅವರ ನಿವಾಸದಲ್ಲಿ ಮುಂಜಾನೆಯಿಂದ ಐಟಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಕಿರಿಕ್ ಪಾರ್ಟಿ ಮೂಲಕ ಬೆಳ್ಳಿತೆರೆಯಲ್ಲಿ ಮಿಂಚಿದ ರಶ್ಮಿಕಾ ಮಂದಣ್ಣ ಕನ್ನಡ ಮಾತ್ರವಲ್ಲದೆ ತೆಲುಗು ತಮಿಳು ಚಿತ್ರಗಳಲ್ಲಿ ಅಭಿನಯಿಸಿದ್ದು ಬಹುಬೇಡಿಕೆ ನಟಿಯಾಗಿದ್ದಾರೆ. ಅವರ ನಿವಾಸದ ಮೇಲೆ ಐಟಿ ದಾಳಿ ನಡೆದಿದ್ದು ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗಿದೆ. ಸಂಕ್ರಾಂತಿಯ ಶುಭ ದಿನದಂದು ವೀರಭದ್ರೇಶ್ವರ ಹಾಗೂ ಕಾಳಿಕಾದೇವಿಯ ಮದುವೆ ಬಹು ವಿಜೃಂಭಣೆಯಿಂದ ಜರುಗಿತು. ಕಲಬುರಗಿ ಜಿಲ್ಲೆಯ ಕಾಳ್ಗಿ ತಾಲೂಕಿನ ಟೆಂಗ್ಳಿಯಲ್ಲಿ ಪ್ರತಿ ವರ್ಷದ ಸಂಕ್ರಾಂತಿಯ ಶುಭ ದಿನದಂದು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಡೆಯುವ ದೇವರ ಮದುವೆ ಈ ವರ್ಷವೂ ಕೂಡ ಬಹು ವಿಜೃಂಭಣೆಯಿಂದ ನಡೆಯಿತು. ವಿವಿಧ ಮಂಗಳವಾದ್ಯಗಳೊಂದಿಗೆ ಸಿದ್ದಯ್ಯ ಸ್ವಾಮಿ ಶಾಂತನಮಠ ನೇತೃತ್ವದಲ್ಲಿ ವೀರಭದ್ರೇಶ್ವರ ಹಾಗೂ ಕಾಳಿಕಾ ದೇವಿಯ ಮದುವೆ ನಡೆಯಿತು. ಸಾಮಾನ್ಯವಾಗಿ ಮಾನವರ ಮದುವೆ ಹೇಗೆ ಶಾಸ್ತ್ರೋತ್ರವಾಗಿ ಮಾಡಲಾಗುತ್ತೋ ಅದೇ ರೀತಿ ದೇವರ ಮದುವೆನೂ ಧಾರ್ಮಿಕ ಪರಂಪರೆಯಂತೆ ಶಾಸ್ತ್ರೋತ್ರವಾಗಿ ದೇವರ ಮದುವೆ ನೆರವೇರಿತು. ಮದುವೆಗೂ ಮುನ್ನ ವೀರಭದ್ರೇಶ್ವರ ದೇವಸ್ಥಾನದ ಅರ್ಚಕರು ರುದ್ರಯ್ಯ ಸ್ಥಾವರಮಠ ಅವರು ವೀರಭದ್ರ ಹಾಗೂ ಕಾಳಿಕಾ ದೇವಿಯ ಮೂರ್ತಿಗೆ ವಿಶೇಷ ಪೂಜೆ ಮಾಡಿ ಮದುವೆಯ ವಿಶೇಷ ಉಡುಪು ತೊಡಿಸಿದರು. ಮದುವೆ ಮುಹೂರ್ತಕ್ಕೂ ಮುಂಚೆ ಮಹಾದೇವಯ್ಯ ಮಠಪತಿ ಅವರು ಕಾಳಿಕಾ ದೇವಿಗೆ ಕಟ್ಟುವ ತಾಳಿಗೆ ನೆರೆದಿದ್ದ ಭಕ್ತರಿಂದ ಆಶೀರ್ವಾದವನ್ನು ತೆಗೆದುಕೊಂಡರು. ನೆರೆದಿದ್ದ ನೂರಾರು ಭಕ್ತರು ವೀರಭದ್ರ ಹಾಗೂ ಕಾಳಿಕಾ ದೇವಿಯ ಮದುವೆಗೆ ಸಾಕ್ಷಿಯಾಗಿ ಅಕ್ಷತೆ ಕಾಳು ಹಾಕಿದರು. ಮದುವೆಯ ವಿಶೇಷವಾಗಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ರಾತ್ರಿಯಿಡೀ ಭಜನಾ ಕಾರ್ಯಕ್ರಮಗಳು ಜರುಗಿದವು. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಶ್ರೀದೇವಿ ಸ್ಥಾವರಮಠ ಭೀಮೇಶ್ವರ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ವೀರೇಂದ್ರ ವಾಲಿ, ವೀರಭದ್ರೇಶ್ವರ ದೇವಸ್ಥಾನದ ಸಮಿತಿ ಅಧ್ಯಕ್ಷ ಶರಣಕುಮಾರ್ ಪೊಲೀಸ್ ಪಾಟೀಲ್, ಮುಖಂಡರಾದ ಸೋಮಶೇಖರ್ ಪಟ್ಟೇದ್, ಬಸವರಾಜ್ ತುಪ್ಪದ್, ವೀರಭದ್ರಪ್ಪ ಚೇಂಗಂಟಿ, ಶರಣಪ್ಪ ಕಲಬುರ್ಗಿ, ಬಸವರಾಜ್ ಭೈರಿ, ವಿಶ್ವನಾಥ್ ಬಾಳೆದೆ, ನಾಗರಾಜ್ ಮಹಗಾವ್, ಪರಮೇಶ್ವರ್ ಹಟಗಾರ್, ಬಸವರಾಜ್ ಪೊಲೀಸ್ ಪಾಟೀಲ್, ಶಿವಶಂಕರ್ ಜವಳಿಗೆ, ರಾಜು ಪಟ್ಟೆದ್, ವೀರಭದ್ರಪ್ಪ ಬಾಳಿದೆ, ಫಕೀರಯ್ಯ ಸ್ಥಾವರಮಠ, ಮಂಜುನಾಥ್ ಬೇರೆನ್, ಉದಯಕುಮಾರ್ ಪಟ್ಟೆದ್, ರೇವಣಸಿದ್ದಯ್ಯ ಸ್ಥಾವರಮಠ, ನಾಗರಾಜ ಬೇರೆನ್, ಶಿವರಾಜ ಗೋಗಿ, ಯಶವಂತರಾಯ ಅಂಕಲ್ಗಿ ಸೇರಿದಂತೆ ಅನೇಕರು ಇದ್ದರು. ಜೋಡಿ ಮಾಡಿದ್ರೆ ಚಲೋ ನಂಗೆ ಅನ್ಸ್ತದ. ಇದಾಗಿತ್ತು ಸುದ್ದಿ ಜಂಕ್ಷನ್. ಹೀಗೆ ನೋಡ್ತಾ ಇರಿ.